ಈ ಬಂಡೆ ನಡೆದ್ರಲ್ಲ, ಬಂಡೆ ಇನ್ಯಾವುದು ಅಲ್ಲ, ಸೊ ನಮ್ಮ ವಿಧಾನಸೌಧ ಕಟ್ಟಿರೋದು ಆ ಒಂದು ಮೆಟೀರಿಯಲ್ಸು, ಸೊ ಇಲ್ಲಿಂದಾನೇ ಅಂತೆ ಅಲ್ಲಿಗೆ ಎಕ್ಸ್ಪೋರ್ಟ್ ಆಗಿರೋದು. ಆ್ಯಕ್ಚುಲಿ ನನಗೂ ಹಂಗೆ ಅನಿಸ್ತಿತ್ತು, ಇದು ಯಾವ್ದಾನ ಪುರಾತನವಾದದ್ದು ಕೋಟೆನಾ ಇಲ್ಲಾಂದ್ರೆ ರೀಸೆಂಟಾಗಿ ಕಟ್ಟಿರೋ ಒಂದು ಪಾರ್ಕ್ ಅಂತ ಹೇಳ್ಬಿಟ್ಟು ನನಗಂತೂ ತುಂಬಾ ಇಷ್ಟ. ಒಂದು ರೌಂಡ್ ಹೊಡೆದ್ಬಿಟ್ರೆ ಸಾಕು ಗುರು, ಮೈಂಡಲ್ಲಿರೋ ಟೆನ್ಷನೇ ಇರಲ್ಲ, ಇನ್ನು ಮನೆಗೆ ಹೋದ್ಮೇಲೆ ಮನೇದು ಮನೇದು. ಹಲೋ, ಇಲ್ಲಿ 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 ಹಲೋ ಗೈಸ್, ದಿಸ್ ಇಸ್ ಸೈಜ್ ವೈಟ್ ಇಸ್ ಝೋನ್ ಸಾಯ್ಕುಮಾರ್ ಎಕೆ ಎ ಕಿಟು. ಸೊ ಇದೊಂದು ಸ್ಮಾಲ್ ವ್ಲಾಗು, ಆ್ಯಕ್ಚುಲಿ ನನ್ನ ಏರಿಯಾದಲ್ಲಿರೋ ಒಂದು ಪಾರ್ಕ್ನ ವ್ಲಾಗ್ ಮಾಡೋಣ ಅಂತ ಬಂದಿದ್ದೀನಿ. ಆ್ಯಕ್ಚುಲಿ ಮೇನ್ ಥಿಂಗು ಈ ಮೈಕ್ನ ಟೆಸ್ಟ್ ಮಾಡೋಣ ಅಂತ ಬಂದಿರೋದು. ಸೊ ದಿಢೀರಂತ ಎಲ್ಲಂದ್ರೆ ಹೋಗಿ ಮೈಕ್ ಟೆಸ್ಟ್ ಮಾಡೋಕ್ಕಾಗಲ್ವಲ್ಲ, ಸೊ ಅದಕ್ಕೋಸ್ಕರ ನಂಗೆ ಒಳ್ಳೆ ಪೀಸ್ಫುಲ್ ಆದ ಪ್ಲೇಸ್ ಬೇಕು ಅಂದರೆ ಪಾರ್ಕ್ ಏನಂಗೆ. ಸೊ ಅದಕ್ಕೋಸ್ಕರ ಮತ್ತೆ ಪಾರ್ಕ್ ಬಂದಿದ್ದೀನಿ. ಹಾಗೆ ನಿಮಗೆ ನಮ್ಮ ಏರಿಯಾ ಪಾರ್ಕ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ, ಲೆಟ್ಸ್. ಸೊ ಈ ಪಾರ್ಕು ಎಲ್ಲಿರುತ್ತೆ ಅಂತ ನಿಮ್ಗೆ ಗೊತ್ತಾಗಬೇಕು ಅಂದರೆ, ಸೊ ಇದು ನನ್ನ ಏರಿಯಾ ಟಿ ದಾಸರಹಳ್ಳಿ ಅಂತ ಹೇಳ್ಬಿಟ್ಟು. ಸೊ ಇದನ್ನು ಫಸ್ಟ್ ನಾವು ಗುಟ್ಟೆ ಅಂತ ಹೇಳ್ತಿದ್ವಿ. ಸೊ ಗುಟ್ಟೆನ ಇವಾಗ ಇಷ್ಟು ದೊಡ್ಡ ಪಾರ್ಕ್ ಮಾಡಿದರೆ, ಸೊ ಇಷ್ಟು ದೊಡ್ಡದು ಅಂತ ನಿಮ್ಗೆ ತೋರಿಸ್ಬೇಕಲ್ವಾ. ಸೊ ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ ನೋಡ್ತಿರ್ತೀರಾ. ಸೊ ಕೊನೆವರೆಗೂ ನೋಡಿ, ಪ್ಲೀಸ್ ಡೂ ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಆ್ಯಂಡ್ ಕಮೆಂಟ್ ಹಾಕಿ, ಕಮ್ ಆನ್ ಗೈಸ್. ಸೊ ಓಕೆ, ಇವತ್ತು ನನ್ನ ಜೊತೆ ನನ್ನ ಫ್ರೆಂಡ್, ನನ್ನ ಬ್ರದರು ರಾಕ್ಸಿ ಸಮೇತ ನನ್ನ ಜೊತೆ ಪಾರ್ಕ್ ಬಂದಿದ್ದಾರೆ. ಸೊ ಇದು ಪಾರ್ಕ್ ಬಂದ್ಬಿಟ್ಟು, ಸೊ ಹೆವಿ ಫ್ಯಾಮಿಲಿ ಫ್ರೆಂಡ್ಲಿ ಪಾರ್ಕು. ಸೊ ಹುಡುಗರು ಇಡ್ತಾರೆ, ಯಾರು ಅವ್ರು ಬರಬಾರ್ದು ಇವ್ರು ಬರಬಾರ್ದು ಅಂತ ಏನೂ ಇಲ್ಲ, ಪ್ರತಿಯೊಬ್ಬರು ಬರ್ತಾರೆ. ಮೈಂಡ್ ರಿಲ್ಯಾಕ್ಸೇಷನ್ಗೆ ಮಾತ್ರ ಬ್ಯೂಟಿಫುಲ್ ಮಾತ್ರ ಏರಿಯಾ ಇದು, ತುಂಬಾ ಬ್ಯೂಟಿಫುಲ್. ಸೊ ನೋಡಿರ್ಬೋದು ಹೀಗೇ. ಸೊ ಇಲ್ಲಿಂದ ಒಂದೊಳ್ಳೆ ಪೀಕ್ ಪಾಯಿಂಟ್ ಸಮೇತ ಕಾಣಿಸುತ್ತೆ, ನಮ್ಮ ಅರ್ಧ ದಾಸರಹಳ್ಳಿ ಕಾಣಿಸುತ್ತೆ ಇಲ್ಲಿಂದ. ಸೊ ಆಲ್ಮೋಸ್ಟು ತುಂಬ ಜನ ಬರ್ತಾರೆ, ಬೇಸಿಕಲಿ ವಯಸ್ಸಾದವ್ರು ತುಂಬ ಜನ ಬರ್ತಾರೆ. ಸೊ ಇಲ್ಲಿ ವಾಕಿಂಗು ಆ್ಯಂಡ್ ಎಕ್ಸಸೈಸು, ವಾಕಿಂಗ್ ಎಕ್ಸಸೈಸ್ ಇದಕ್ಕೆಲ್ಲನೂ ತುಂಬ ಜನ ಬರ್ತಾರೆ. ಸೊ ಇನ್ನೊಂದು ಪೀಕ್ ಪಾಯಿಂಟ್ ಸಮೇತ ನಾನು ನಿಮ್ಗೆ ತೋರಿಸ್ತೀನಿ ಇವಾಗ. ಸೊ ಇಟ್ಸ್ ಎ ಬ್ಯೂಟಿಫುಲ್ ಪೀಕ್ ಪಾಯಿಂಟು. ಓಕೆ ಗೈಸ್, ಸೊ ಇದು ಒಂದು ಒಳ್ಳೆ ಪೀಕ್ ಪಾಯಿಂಟು ಆ್ಯಕ್ಚುಲಿ ಈ ಒಂದು ಪಾರ್ಕಲ್ಲಿ. ಸೊ ಈ ಕಡೆ ನೋಡೋದಿದ್ರೆ ಅಪಾರ್ಟ್ಮೆಂಟ್ಸ್ ಇದೆ. ಸೊ ಅಪಾರ್ಟ್ಮೆಂಟ್ಸ್ ಬಂದ್ಬಿಟ್ಟು ಅದು ಶಟ್ಟಳ್ಳಿ. ಸೊ ಅದೇ ಥರ ಈ ಕಡೆ ಸ್ವಲ್ಪ ಹಿಂಗೆ ಬರ್ತಾ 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 ನೋಡಿದ್ರೆ ಆ ಕಡೆ ನಮಗೆ ಈ ಸಪ್ತಗಿರಿ ಆ್ಯಂಡ್ ವಿಜಯಶ್ರೀ ಸ್ಕೂಲ್ ಸೈಡೆಲ್ಲ, ಆ ಕಡೆ ಬೋನ್ ಮಿಲ್ ಸೈಡು, ಎಸಗಟ್ಟ ಮೇನ್ ರೋಡ್ಗೆ ಹೋಗುತ್ತಲ್ಲ, ಸೊ ಆ ರೋಡದು. ಸೊ ಇದೆಲ್ಲ ಈ ಪೀಕ್ ಪಾಯಿಂಟಿಂದ ಕಾಣಿಸುತ್ತೆ, ಇದೊಂದು ಅಡ್ವಾಂಟೇಜ್ ಅಂತ ಹೇಳ್ಬೋದು. ಮತ್ತು ಅವಲ್ಲಿ ಹೇಳ್ದಂಗೆ ಅಲ್ಲಿ ಒಂದು ಸನ್ಸೆಟ್ ಆಗುತ್ತೆ, 5:30-6 o'clock ನಿಯರ್ ಬೈ ನಮಗೆ ಸನ್ಸೆಟ್ ಕಾಣಿಸುತ್ತೆ. ಸೊ ಒಬ್ಬೊಬ್ರು ಸನ್ಸೆಟ್ಗೋಸ್ಕರ ಎಷ್ಟೋ ದೊಡ್ಡ ದೊಡ್ಡ ಪ್ಲೇಸ್ ಎಲ್ಲ ಹತ್ತಕ್ಕೆ ನೋಡೋಕ್ಕೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಾರೆ, ಬಟ್ ನಮ್ಮ ಏರಿಯಾದಲ್ಲಿ ಈ ಪಾರ್ಕಲ್ಲಿ ಆರಾಮಾಗಿ ಸನ್ಸೆಟ್ ಕಾಣಿಸುತ್ತೆ. ಇವಾಗಾದ್ರೆ ನೋಡಿದ್ರಲ್ಲ ಬ್ರಿಡ್ಜು, ಸೊ ಇದೊಂದು ವ್ಯೂ ಪಾಯಿಂಟು, ಇದೊಂದು ಪ್ಲೇಸ್ ಪಾಯಿಂಟು. ಆ್ಯಕ್ಚುಲಿ ನಾವು ಹಂಗೆ ಹೋಗೋಕ್ಕೆ ಆ್ಯಕ್ಸೆಸ್ ಇತ್ತು, ಬಟ್ ಇವಾಗ ಆ್ಯಕ್ಸೆಸ್ ಡಿನೈಡ್ ಮಾಡಿದ್ದಾರೆ. ಏನಕ್ಕೆ ಅಂದರೆ, ಸೊ ರೀಸೆಂಟ್ಲಿ ಹುಡುಗರು ತೀಟೆ ಮಾಡ್ತಿದ್ರಂತೆ, ಸೊ ಇನ್ನೂ ತೀಟೆ ಮಾಡಿದ್ರೆ ಬೇರೆದೇನೋ ಆಗ್ಬೋದು ಅಂತ ಹೇಳ್ಬಿಟ್ಟು ಒಂದು ಇದು ಮುಂಜಾಗ್ರತೆಗೋಸ್ಕರ ಒಂದು ಟ್ರ್ಯಾಕ್ನ ಇವಾಗ ಬ್ಲಾಕ್ ಮಾಡಿದ್ದಾರೆ. ಸೊ ಅಲ್ಲೆಲ್ಲ ಹುಡುಗರು ತೀಟೆ ಮಾಡ್ತಾರೆ, ಯಾಕೆಂದರೆ ಅಲ್ಲಿಂದ ಅಲ್ಲಿಗೆ ಡೆಪ್ತ್ ಇದೆಯಲ್ಲ, ಸೊ ಜೀವದ ಪ್ರಶ್ನೆ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಸ್ಟಾಪ್ ಮಾಡಿದ್ದಾರೆ. ಬಟ್ ಪೀಸ್ಫುಲ್ ಅಂದರೆ ಪೀಸ್ಫುಲ್, ನೆಕ್ಸ್ಟ್ ಲೆವೆಲ್ ಪೀಸ್ಫುಲ್. ನಾವು ನಂದಿನಲ್ಲೇ ಬಿಟ್ಟು ಬೇರೆ ಕಡೆ ನಾರ್ಮಲ್ ಪಾರ್ಕ್ ಸಿಗುತ್ತೆ, ಗ್ರೀನರಿ ಸಿಗುತ್ತೆ, ಜೆ ಪಿ ಪಾರ್ಕು ಗ್ರೀನರಿ ಸಿಗುತ್ತೆ, ಬಟ್ ಈ ಥರ ಒಂದು ಪೀಕ್ ಲೆವೆಲ್ ಆಗಿರ್ಬೋದು, ಬಟ್ ಈ ಥರ ಒಂದು ಎನ್ವೈರಾನ್ಮೆಂಟ್ ಆಗಿರ್ಬೋದು ಎಲ್ಲೂ ಸಿಕ್ಕಲ್ಲ ನಮ್ಮ ದಾಸರಹಳ್ಳಿಯಲ್ಲಿ ಬಿಟ್ಟರೆ. ಸೊ ನೋಡಿದ್ರಲ್ಲ ಒಂದೊಳ್ಳೆ ಕೋಟೆ ಇದ್ದಂಗೆ ಆಯ್ತಲ್ಲ, ಸೊ ಒಂದು ಟ್ರ್ಯಾಕ್ ಬಂದ್ಬಿಟ್ಟು. ಸೊ ಆ್ಯಕ್ಚುಲಿ ನನಗೂ ಹಂಗೆ ಅನಿಸ್ತಿತ್ತು, ಇದು ಯಾವ್ದಾನ ಪುರಾತನವಾದದ್ದು ಕೋಟೆನಾ ಇಲ್ಲಾಂದ್ರೆ ರೀಸೆಂಟಾಗಿ ಕಟ್ಟಿರೋ ಒಂದು ಪಾರ್ಕ್ ಅಂತ ಹೇಳ್ಬಿಟ್ಟು, ಬಟ್ ಆಲ್ಮೋಸ್ಟ್ ಇಟ್ಸ್ ರಿಲೇಟಬಲ್ ಟು ಕೋಟೆ ಥರನೇ ಇದೆ. ನನಗಂತೂ ತುಂಬಾ ಇಷ್ಟ, ಒಂದು ರೌಂಡ್ ಹೊಡೆದ್ಬಿಟ್ರೆ ಸಾಕು ಗುರು, ಮೈಂಡಲ್ಲಿರೋ ಟೆನ್ಷನೇ ಇರಲ್ಲ, ಇನ್ನು ಮನೆಗೆ ಹೋದ್ಮೇಲೆ ಮನೇದು ಮನೇದು.
ಕಣ್ಣಾಮುಚ್ಚೆ ಗಾಡೆ ಗೂಡೆ. ಗೈಸ್, ಇಜ್ಜಾಗ್ಲೂ ಚಿಕ್ಕ ಚಿಕ್ಕ ಮಕ್ಕಳು ಬರ್ತಾರೆ, ದೊಡ್ಡವರು ಬರ್ತಾರೆ. ಸೊ ರೀಸೆಂಟ್ಲಿ ಅಮ್ಮ ಅಪ್ಪ ಒಂದು ಮಗು ಇವ್ರು ಬಂದ್ರು ಈ ಸ್ತಂಭಗಳಿದೆಯಲ್ಲ ಆಟ ಆಡಕ್ಕೆ ಬೆಜ್ಜನಾಗೋಯ್ತು. ಇನ್ನೇನು ಬೇಡ, ಹೋಮ್ ಕೇರ್ ಬೇಡ, ಏನು ಬೇಡ, ಆಟ ಆಡಕ್ಕೆ ಮಾತ್ರ ಬೆಜ್ಜನಾಗೋಯ್ತು. ಸೊ ವೀಕೆಂಡ್ಸು ವಿತ್ ಫ್ಯಾಮಿಲಿ ಜೊತೆ, ಒಂದು ಸ್ಮಾಲ್ ಫ್ಯಾಮಿಲಿ, ಸಣ್ಣ ಕುಟುಂಬ, ಚೊಕ್ಕ ಕುಟುಂಬ ಬಂದು ಎಂಜಾಯ್ ಮಾಡೋಕ್ಕಂತೂ ನೆಕ್ಸ್ಟ್ ಲೆವೆಲ್ ಇದೆ ಪಾರ್ಕ್ ಮಾತ್ರ. ಸೊ ಈ ಬಂಡೆ ನೋಡಿದ್ರಲ್ಲ, ಬಂಡೆ ಇನ್ಯಾವುದೂ ಅಲ್ಲ, ಸೊ ನಮ್ಮ ವಿಧಾನಸೌಧ ಕಟ್ಟಿರೋದು ಆ ಒಂದು ಮೆಟೀರಿಯಲ್ಸು. ಸೊ ಇಲ್ಲಿಂದನೇ ಅಂತೆ ಅಲ್ಲಿಗೆ ಎಕ್ಸ್ಪೋರ್ಟ್ ಆಗಿರೋದು. ಸೊ ಇಲ್ಲಿಂದನೇ ಇರೋ ಬಂಡೆಗಳಾಗಲಿ ಜಲ್ಲಿ ಆಗಲಿ ಇಲ್ಲಿಂದ ಕನ್ವರ್ಟ್ ಮಾಡಿ ನಮ್ಮ ವಿಧಾನಸೌಧ ಅಂತ ಕಟ್ಟಿರೋದು. ಸೊ ತುಂಬ ಜನ ಅಂದರೆ ಅಂತೆ ಕಂತಗಳ ಸಂತೆನ. ಸೊ ದೊಡ್ಡವರೆಲ್ಲ ಮತ್ತು ಇಲ್ಲಿರೋರೆಲ್ಲ ಆಲ್ಮೋಸ್ಟ್ ಎಕ್ಸ್ಪ್ಲೇನ್ ಮಾಡ್ತಾರೆ ಇಲ್ಲಿಂದ ಅಲ್ಲಿಗೆ ಎಕ್ಸ್ಪೋರ್ಟ್ ಮಾಡಿ ವಿಧಾನಸೌಧ ಮತ್ತು ಅಲ್ಲಿ ಸಣ್ಣ ಪುಟ್ಟ ಅವಾಗಿನ ಕಾಲದಲ್ಲಿ ಕಟ್ಟಿರೋ ಬಂಡೆಗಳನ್ನ ಯೂಸ್ ಮಾಡಿರೋದೆಲ್ಲ ನಮ್ಮ ಈ ಒಂದು ದಾಸರಹಳ್ಳಿ ಗುಟ್ಟೆ ಅಂತ ಏನು ಕರಿತೀವಿ ಇಲ್ಲಿರೋ ಗುಟ್ಟೆ ಬಂಡೆಗಳನ್ನ ಯೂಸ್ ಉಪಯೋಗ ಮಾಡಿಕೊಂಡೆ ಕಟ್ಟಿರೋದು ಅಂತೆ ಅಂತೆ ಕಂತೆಗಳ ಸಂತೆ. ಇಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ಸ್ಟ್ಯಾಚು ಸಮೇತ ಇದೆ. ಎಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ ನೋಡಿ. ಆ್ಯಕ್ಚುಲಿ ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತಿದೆ, ಕನ್ಸ್ಟ್ರಕ್ಷನ್ ಅಂಡರ್ ಕನ್ಸ್ಟ್ರಕ್ಷನ್ ಅಂತಾರಲ್ಲ, ಸೊ ಒಂದು ಪ್ರಾಸೆಸ್ ನಡೀತಿದೆ. ಆಫ್ಟರ್ ಕನ್ಸ್ಟ್ರಕ್ಷನ್ ಎಷ್ಟು ನಡೀತೋ ಗೊತ್ತಿಲ್ಲ. ಆ್ಯಕ್ಚುಲಿ ಇನ್ನೊಂದೇನೆಂದರೆ ಈ ಪಾರ್ಕಿಗೆ ಇನ್ನೂ ಫೀಸ್ ಸ್ಟಾರ್ಟ್ ಮಾಡಿಲ್ಲ, ಅದನ್ನು ಯಾವಾಗ ಸ್ಟಾರ್ಟ್ ಮಾಡಿದ್ರೆ ಗೊತ್ತಿಲ್ಲ. ಗೊತ್ತಲ್ಲ ನಮ್ಮ ಗೌರ್ಮೆಂಟ್ ಅವರು ಒಂದು ಸಣ್ಣ ಒಂದು ಪಾರ್ಕ್ ಆಗಲಿ ಮ್ಯೂಸಿಯಂ ಆಗಲಿ ಸ್ಟಾರ್ಟ್ ಮಾಡಿದ್ರೆ ಸಾಕು ಫೀಸ್ ಸ್ಟಾರ್ಟ್ ಆಗೋಗುತ್ತೆ. ಸೊ ಬಟ್ ಇಲ್ಲಿ ನೋಡ್ಬೋದು ಕಿತ್ತೂರಾಣಿ ಚೆನ್ನಮ್ಮ, ಇನ್ನೂ ನಾಲ್ಕೈದು ಸ್ಟ್ಯಾಚುಗಳು ಇದ್ದಾವೆ, ಬಟ್ ಇನ್ನೂ ಎಕ್ಸ್ಪ್ಲೋರ್ ಮಾಡಿಲ್ಲ. ನೆಕ್ಸ್ಟ್ ಮಾಡ್ತಾ ಮಾಡ್ತಾ ನಾನು ನಿಮ್ಗೆ ತೋರಿಸ್ತೀನಿ. ಹಾಗೆ ಇದು ಮೈದಾನ ನೋಡಿರ್ಬೋದು, ಸೊ ದೊಡ್ಡ ವಿಶಾಲವಾದ ಮೈದಾನ. ಸೊ ಇಲ್ಲಿ ಆ್ಯಕ್ಚುಲಿ ಪರ್ಟಿಕ್ಯುಲರ್ ಆಗಿ ಐಡಿಯಾ ಗೊತ್ತಿಲ್ಲ ಏನು ಮಾಡ್ತಾರೆ ಅಂತ, ಬಟ್ ಆಡಿಯನ್ಸ್ ಕೂತ್ಕೊಳ್ಳೋಕೆ ಒಂದು ಸ್ಟೇಜು ಆ್ಯಂಡ್ ಒನ್ ಮೋರ್ ಡಯಾಸು, ದೊಡ್ಡ ಡಯಾಸು. ಸೊ ಡಯಾಸ್ ಹತ್ರ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಹೆಂಗಿರುತ್ತೆ ಅಂತ. ಸೊ ಲೆಟ್ಸ್ ಕಮ್. ಡಯಾಸ್ ಅಂತ ಹೇಳಿದ್ನಲ್ಲ, ಸೊ ನೋಡಿ ಗೈಸ್ ಇದು ಡಯಾಸು. ಸ್ವಲ್ಪ ಕ್ಯಾಮ್ರಾ ಆ ಕಡೆ ತೋರಿಸಪ್ಪ. ಸೊ ಅದು ಫುಲ್ಲು ಆಡಿಯನ್ಸ್ ಕೂರಕ್ಕೆ ಆ್ಯಂಡ್ ಆಡಿಯನ್ಸು ಇರೋಕ್ಕೆ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ, ಬಟ್ ಎಕ್ಸಾಕ್ಟಾಗಿ ನನಗೂ ಐಡಿಯಾ ಗೊತ್ತಿಲ್ಲ ಅದೇನು ಮಾಡ್ತಿದ್ರೆ ಅಂತ. ಸೊ ತುಂಬಾ ಎಕ್ಸ್ಪ್ಲೋರ್ ಮಾಡಬೇಕು, ಇನ್ನು ಅಂಡರ್ ಕನ್ಸ್ಟ್ರಕ್ಷನ್ ಸಮೇತ ಇದೆ, ಆವಾಗಲೇ ನಾನು ಹೇಳಿದ್ದೆ. ಬಟ್ ವೀವ್ ಲುಕಿಂಗ್ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಸೊ ಇದೊಂಥರ ಡಯಾಸು. ಸೊ ನಾನಿದ್ದು ಹಲೋ ಎವ್ರಿವನ್, ವೆಲ್ಕಮ್ ಟು ಸೈಜ್ ವೈಟಿ ಝೋನ್ ಏಕೆ ಕಿಟ್ಟು. ಸೊ ಈ ಥರ ಒಂದು ಡಯಾಸ್ ಇದೆ ಇಲ್ಲಿ. ಸೊ ಇದು ಜಾಗಿಂಗ್ ಆ್ಯಂಡ್ ರನ್ನಿಂಗ್ ಟ್ರ್ಯಾಕು. ಆ ಕಡೆ ಪಾರ್ಕ್ ಇದೆ, ಅದರ ಪಾರ್ಕ್ ಸರೌಂಡಿಂಗಲ್ಲಿ ಈ ಟ್ರ್ಯಾಕ್ನ ಬಿಲ್ಡ್ ಮಾಡಿದ್ದಾರೆ. ಸೊ ಇದು ಜಾಗಿಂಗ್ ಆ್ಯಂಡ್ ವಾಕಿಂಗ್, ಸೊ ಎವ್ರಿಥಿಂಗ್. ಸೊ ಇಲ್ಲಿಂದ ಅಮ್ಮಮ್ಮ ಅಂದರು ಒಂದು 700 ಮೀಟರ್ಸ್ ಇರುತ್ತೆ, ಆರಾಮಾಗಿ ಓಡಾಡಿಕೊಂಡು ಜಾಗಿಂಗ್ ಮಾಡಿಕೊಂಡು ಮಾರ್ನಿಂಗ್ ಹೊತ್ತು ಬಂದರೆ ಮಾತ್ರ ಆರಾಮಾಗಿ, ಯಾವ ಜಿಮ್ ಬೇಡ ಏನು ಬೇಡ, ನೇಚರು ಯಾವ ಪೊಲ್ಯೂಷನ್ ಇಲ್ಲ ಏನೂ ಇಲ್ಲ, ಆರಾಮಾಗಿ ನೇಚರ್ ಜೊತೆ ಜಾಗಿಂಗ್ ಫಿಟ್ನೆಸ್ ಎವ್ರಿಥಿಂಗ್ ನೋಡ್ಕೋಬೋದು. ಸೊ ಇದು ಗೈಸ್ ಇವತ್ತಿನ ಬ್ಲಾಗ್. ಆ್ಯಕ್ಚುಲಿ ನಮ್ಮ ದಾಸರಹಳ್ಳಿನ ಎಕ್ಸ್ಪ್ಲೋರ್ ಮಾಡಿದ್ದೀನಿ, ಸೊ ದಾಸರಹಳ್ಳಿ ಪಾರ್ಕ್ನ ಎಕ್ಸ್ಪ್ಲೋರ್ ಮಾಡಿದ್ದೀನಿ. ಸೊ ಇದರ ಲೊಕೇಶನ್ ನಾನು ಡಿಸ್ಕ್ರಿಪ್ಷನಲ್ಲಿ ಪಕ್ಕ ಹಾಕ್ತೀನಿ ಲಿಂಕ್, ಸೊ ಹೋಗಿ ಚೆಕ್ ಮಾಡಿ. ಹಾಗೆ ಇದೇ ಲೊಕೇಶನಲ್ಲಿ ನಾವು ಒಂದು ವೀಡಿಯೋ ಒಂದಲ್ಲ ಒಂದು ದಿವಸ ಅಂತ ಹೇಳ್ಬಿಟ್ಟು ಒಂದು ಶಾರ್ಟ್ ವೀಡಿಯೋ ಸಮೇತ ಮಾಡಿದ್ದೀವಿ, ಇಟ್ಸ್ ಎ ರ್ಯಾಪ್ ವೀಡಿಯೋ, ಅದನ್ನು ಸಮೇತ ನಾನು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಸೊ ಅದಕ್ಕಿಂತ ಇಂಪಾರ್ಟೆಂಟ್ ಲಿಂಕು ಈ ನಾನು ಹೋಗೋಣ ಟೆಸ್ಟ್ ಮಾಡಿದ್ದು. ಸೊ ಈ ಪಾರ್ಕು ಎಕ್ಸ್ಪ್ಲೋರ್ ಮಾಡಿದ್ದಲ್ಲದೆ ಇದನ್ನು ನಾನು ಟೆಸ್ಟ್ ಮಾಡಿದ್ದೀನಿ, ಇದ್ರದ್ದು ಸಮೇತ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಡೇ ತಡಿ ಪಚ್ಚಮ್ಮ ಗುಡಿ, ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಹೊಡಿ.